ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಅದು ಟರ್ಕಿ ಹಾಗೂ ಸಿರಿಯಾದಲ್ಲಿ ಸೋಮವಾರ ನಡೆದಂತಹ ಭೂಕಂಪ. ಹೌದು, ಸಿರಿಯಾ ಮತ್ತು ಟರ್ಕಿಯಲ್ಲಿ ನಡೆದಂತಹ ಭೀಕರ ಭೂಕಂಪದಲ್ಲಿ ಸಾವಿರಾರು ಬಿಲ್ಡಿಂಗ್ಗಳು ಧರೆಗುರುಳಿವೆ ಮತ್ತು ಸಾವಿರಾರು ಜನ ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಭೂಕಂಪ 2020 ಈಚೆಗೆ ನಡೆದಂಥ ಅತ್ಯಂತ ಭಯಾನಕ ಹಾಗೂ ಭೀಕರ ಭೂಕಂಪ ಆಗಿದೆ. ಸಿರಿಯಾದಲ್ಲಿ ಈವರೆಗಿನ ಮಾಹಿತಿಯ ಪ್ರಕಾರ ಸುಮಾರು 6,000 ಬಿಲ್ಡಿಂಗ್ಗಳು ಧರೆಗುರುಳಿವೆ ಅಂತ ಹೇಳಲಾಗಿದೆ ಮತ್ತು ರಿಕ್ಟರ್ ಮಾಪಕದಲ್ಲಿ ಭೂಕಂಪದ ತೀವ್ರತೆ 7.8 7.8ರ ತೀವ್ರತೆಯಲ್ಲಿ ಭೂಕಂಪ ಸಂಭವಿಸಿದೆ. ಅಲೆಪ್ಟೋ ಹಾಗೂ ಹಮಾನ್ ಹಾಗೂ ಟರ್ಕಿಯ ದಿಯಾರ್ ಬಕೀರ್ವರೆಗೆ ಸಾವಿರಾರು ಕಟ್ಟಡಗಳು ಮತ್ತು ಮಸೀದಿಗಳು ಧರೆಗುರುಳಿವೆ. ಇಲ್ಲಿ ತುಂಬ ಭೂಕಂಪದ ತೀವ್ರತೆ ತುಂಬ ಇದೆ ಅಂತಲೇ ಹೇಳ್ಬೋದು. ಟರ್ಕಿಯಾದ 10 ಪ್ರಾಂತ್ಯಗಳಲ್ಲಿ ಟರ್ಕಿಯಾದ ಅಧ್ಯಕ್ಷ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದಾರೆ. ಯಾಕಂದರೆ ಎಲ್ಲ ತುಂಬ ಸಾವಿರಾರು ಜನ ಅವಶೇಷಗಳಡಿ ಸಿಲುಕಿದ್ದಾರೆ. ಇನ್ನೂ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಈ ರಕ್ಷಣಾ ಕಾರ್ಯಾಚರಣೆಗೆ ಹಲವು ದೇಶಗಳು ಇದಕ್ಕೆ ಸಾಥ್ ಕೊಟ್ಟಿದ್ದೇವೆ. ಭಾರತ, ರಷ್ಯಾ, ಜಪಾನ್ ಹಾಗೆ ಹಲವಾರು ದೇಶಗಳು ತಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತಿದ್ದಾರೆ. ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ಸುಮಾರು 5,000 to 6,000 ಮಂದಿ ಸಾವನ್ನಪ್ಪಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು 7,000ಕ್ಕಿಂತ ಹೆಚ್ಚು 7,000 to 10,000 ಜನರನ್ನು ಅಲ್ಲಿಂದ ಅವಶೇಷಗಳಡಿಯಿಂದ ರಕ್ಷಣೆ ಮಾಡಿದ್ದಾರೆ. ದಕ್ಷಿಣ ಟರ್ಕಿಯಲ್ಲಿ ಅವಶೇಷಗಳಡಿಯವರಿಗೆ ಚಿಕಿತ್ಸೆ ಕೊಡಿಸೋಕ್ಕೋಸ್ಕರ ದಕ್ಷಿಣ ಟರ್ಕಿಯಲ್ಲಿ 54,000 ಟೆಂಟ್ಗಳನ್ನು ಹಾಕಿದೆ. ಯಾಕಪ್ಪ ಅಂತಂದರೆ ಅಲ್ಲಿ ಗಾಯಗೊಂಡಂತಹ ಹಲವಾರು ಸಾವಿರಾರು ಜನರಿಗೆ ಚಿಕಿತ್ಸೆ ಕೊಡೋಕ್ಕೋಸ್ಕರ ತಾತ್ಕಾಲಿಕವಾಗಿ 54,000 ಟೆಂಟ್ಗಳಾಕಿದೆ ಹಾಗೂ 1,02,000 ಬೆಡ್ಗಳನ್ನು ತಾತ್ಕಾಲಿಕವಾಗಿ ರೆಡಿ ಮಾಡಲಾಗಿದೆ ಹಾಗೂ 5,000 ಆರೋಗ್ಯ ಸಿಬ್ಬಂದಿಯನ್ನು ಅವರ ರಕ್ಷಣೆಗೆ ಮತ್ತು ಚಿಕಿತ್ಸೆಗೆ ನಿಯೋಜಿಸಲಾಗಿದೆ. ಅಲ್ಲಿನ ರಕ್ಷಣಾ ಕಾರ್ಯಾಚರಣೆಗೆ ಭಾರತದಿಂದ 30 ಹಾಸಿಗೆಗಳೊಳಗೊಂಡ ಒಂದು ಚಿಕಿತ್ಸಾ ಕೇಂದ್ರ ಹಾಗೂ 45 ಸದಸ್ಯರನ್ನೊಳಗೊಂಡ ಒಂದು ಮೆಡಿಕಲ್ ಕಿಟ್ಟನ್ನು ವಾಯುಪಡೆಯ C-17 ವಿಮಾನದ ಮೂಲಕ ಟರ್ಕಿಗೆ ಈಗಾಗಲೇ ಕಳಿಸಿದೆ. ಟರ್ಕಿ ಹಾಗೂ ಸಿರಿಯಾದಲ್ಲಿ ವಿಪರೀತ ಚಳಿ ಹಾಗೂ ಹವಾಮಾನ ವೈಪರೀತ್ಯದಿಂದ ರಕ್ಷಣಾ ಕಾರ್ಯಾಚರಣೆ ತುಂಬ ತಡವಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ತುಂಬ ಕೊರೆಯುವ ಚಳಿಯಿಂದ ಕಾರ್ಯಾಚರಣೆಗೆ ತುಂಬ ತೊಡಕಾಗಿದೆ. ಆದರೂ ಕೂಡ ರಕ್ಷಣಾ ತಂಡಗಳು ತಮ್ಮ ಕೈಲಾದಂಥ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಫ್ರೆಂಡ್ಸ್, ನಿಮಗೆ ಇನ್ನೊಂದು ಮುಖ್ಯವಾದ ವಿಷಯನ ಹೇಳಬೇಕು. ಏನಪ್ಪ ಅಂತಂದರೆ ಭಾರತ ಹಾಗೂ ಟರ್ಕಿಯ ಸಂಬಂಧ ಅಷ್ಟಕ್ಕಷ್ಟೇ. ಯಾಕಂದರೆ ಅಷ್ಟು ಚೆನ್ನಾಗಿ ಸಂಬಂಧ ಇಲ್ಲ. ಯಾಕಂದರೆ ಯಾವಾಗಲೂ ಟರ್ಕಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತದೆ. ಯಾಕಂದರೆ ಮುಸ್ಲಿಂ ರಾಷ್ಟ್ರ, ಅವರೆರಡಕ್ಕೂ ಸಂಬಂಧ, ನಮ್ಮದು ಮುಸ್ಲಿಮು ಅವರು ಮುಸ್ಲಿಮ್ ಅಂದ್ಬಿಟ್ಟು ಅವರಿಬ್ಬರ ನಡುವೆ ಯಾವಾಗಲೂ ಸಂಬಂಧ ಚೆನ್ನಾಗಿತ್ತು. ಆದರೆ ಭಾರತ ಮತ್ತು ಟರ್ಕಿ ನಡುವೆ ಅಷ್ಟು ಸಂಬಂಧ ಚೆನ್ನಾಗಿಲ್ಲದೇ ಇದ್ರೂ ಆದರೆ ಭಾರತ ಅದೆಲ್ಲ ಬದಿಗಿಟ್ಟು ಈಗಿರುವಂತಹ ಸಂಕಷ್ಟದಲ್ಲಿರುವಂತಹ ಜನರಿಗೆ ಸಹಾಯ ಮಾಡೋಕ್ಕೋಸ್ಕರ ಇಲ್ಲಿಂದ ವಾಯುಪಡೆ ಸಿಬ್ಬಂದಿ ಎಲ್ಲವನ್ನೂ ಕಳಿಸಿದೆ. ಟರ್ಕಿಯ ಸ್ನೇಹ ರಾಷ್ಟ್ರವಾದ ಪಾಕಿಸ್ತಾನ ಟರ್ಕಿಗೆ ಯಾವುದೇ ಸಹಾಯವನ್ನು ಮಾಡುವಂತಹ ಪರಿಸ್ಥಿತಿಯಲ್ಲಿಲ್ಲ. ಯಾಕಂದರೆ ಪಾಕಿಸ್ತಾನ ಈಗ ಒಂದು ದಿವಾಳಿ ಸ್ಥಾನಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಅವ್ರಿಗೇ ಜನರು ತಿನ್ನೋಕ್ಕೆ ಇಟ್ಟಿಲ್ದೇ ಪರದಾಡ್ತಿದ್ದಾರೆ ಹಾಗೂ ಆಹಾರಕ್ಕೋಸ್ಕರ ಒಬ್ಬರು ಕಿತ್ತಾಡ್ತಿದ್ದಾರೆ. ಹಾಗಾಗಿ ಯಾವುದೇ ಸಹಾಯವನ್ನು ಮಾಡೋಕ್ಕಾಗ್ತಿಲ್ಲ ಪಾಕಿಸ್ತಾನ. ಆದ್ದರಿಂದ ಭಾರತ ಎಲ್ಲ ವೈಷಮ್ಯವನ್ನು ಮರೆತು ತನ್ನ ಕೈಲಾದಂತಹ ಎಲ್ಲ ಸಹಾಯವನ್ನು ಟರ್ಕಿಗೆ ಮಾಡ್ತಿದೆ. ಹಾಗೂ ಈಗ ಬಂದಿರೋ ಮಾಹಿತಿಯಂಥ ಪ್ರಕಾರ ಸುಮಾರು 20,000ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಅಂತಲೇ ಹೇಳಲಾಗ್ತಿದೆ. ಯಾಕಂತಂದರೆ ಇನ್ನೂ ಹಲವಾರು ಜನ ಅವಶೇಷಗಳಡಿಯಲ್ಲಿ ಸಿಲುಕಿದ್ದಾರೆ. ಇನ್ನೂ ಕಾರ್ಯಾಚರಣೆ ಮುಂದುವರೆದಿದೆ. ಈ ಭಾರತದ ಸಹಾಯ ನಿಮಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿ. ಇದೇ ರೀತಿ ಸಹಾಯನ ಮಾಡಿ ಎಲ್ಲ ರೀತಿ ಜನರನ್ನು ರಕ್ಷಿಸಲಿ ಅಂತ ನಾವು ಕೇಳ್ಕೊಳ್ಳೋಣ. ಥ್ಯಾಂಕ್ ಯು ವಾಚಿಂಗ್ ಮೈ ವಿಡಿಯೋ.